ಎಲ್ಲ ಸಮಯದಲ್ಲೂ ಅದೃಷ್ಟವನ್ನು ಮಾತ್ರವೇ ನಂಬಿಕೊಂಡು ಯಶಸ್ವಿಯಾಗುವೆಂದು ಭಾವಿಸಬೇಡ. ದೃಢತೆ ಮತ್ತು ನಿರಂತರ ಶ್ರಮವನ್ನು ಮಾತ್ರ ನಂಬಿಕೊ. ಗೆಲುವು ತಪ್ಪದೇ ಒಲಿಸುತ್ತದೆ. ಜೀವನ ಯಾವತ್ತೂ ಒಂದೇ ರೀತಿ ಇರುವುದಿಲ್ಲ. ನಗುವನ ಬಾಲ ಅಳುವ ದಿನ ಮತ್ತು ಅಳುವವನ ಬಾಲದಲ್ಲಿ ನಗುವ ದಿನ ತಪ್ಪದೇ ಬರುತ್ತದೆ. ಸ್ವಲ್ಪ ಸಹನೆ ಇರಬೇಕು ಅಷ್ಟೇ. ಸಹನೆ ಅನ್ನುವುದು ಎಷ್ಟೋ ಕಹಿಯಾಗಿರುತ್ತದೆಯೋ ಅದರಿಂದ ಬರುವ ಪ್ರತಿಫಲವೂ ಕೂಡ ಅಷ್ಟೇ ಸಿಹಿಯಾಗುತ್ತದೆ. ನಿನ್ನ ಗಮ್ಯ ಎಷ್ಟೇ ಎತ್ತರವಿರಲಿ, ಅದನ್ನು ತಲುಪುವ ಮಾರ್ಗ ಮಾತ್ರ ಕೆಳಗಿಂದಲೇ ಆರಂಭವಾಗುತ್ತದೆ. ಯಾವಾಗಾದರೆ ನೀವು ಸಾಧಿಸಲು ಹೊರಟುವ ಕೆಲಸವನ್ನು ಪೂರ್ತಿ ಮಾಡಬಲ್ಲೆ ಎಂದು ಆತ್ಮವಿಶ್ವಾಸವನ್ನು ಹೊಂದಿರುವೋ ಆ ಕ್ಷಣವೇ ನಿನ್ನ ಕೆಲಸ ಅರ್ಥ ಪೂರ್ತಿಯಾದಾಗೆ. ಅದೃಷ್ಟಕ್ಕಾಗಿ ಎದುರು ನೋಡುವುದಕ್ಕಿಂತ ಅವಕಾಶವನ್ನು ಸೃಷ್ಟಿಸಿಕೊಳ್ಳುವುದೇ ಅತ್ಯಂತ ಸುಲಭ. ಇತರರ ವಿಚಾರಧಾರೆಗಳನ್ನು ಗೌರವಿಸದಿದ್ದರೂ ತೊಂದರೆಯಿಲ್ಲ, ಆದರೆ ಅಪಹಾಸ್ಯ ಮಾತ್ರ ಮಾಡಬೇಡ. ಪ್ರತಿಯೊಬ್ಬರಲ್ಲೂ ಒಂದು ಉನ್ನತವಾದ ಗುಣವಿರುತ್ತದೆ. ನಮ್ಮಲ್ಲಿ ಅದನ್ನು ನೋಡುವ ಗುಣವಿರಬೇಕು. ಅದನ್ನು ಅಭಿನಂದಿಸುವ ಒಳ್ಳೆಯ ಮನಸ್ಸಿರಬೇಕು. ಜೀವನದಲ್ಲಿ ಏನನ್ನಾದರೂ ಪರೀಕ್ಷಿಸಬಹುದು, ಆದರೆ ಒಬ್ಬ ಮನುಷ್ಯನ ಸಹನೆಯನ್ನು ಮಾತ್ರ ಪರೀಕ್ಷಿಸಬಾರದು. ಅದು ಮೌಲ್ಯಯುತ ಬಾಂಧವ್ಯಗಳನ್ನು ದೂರ ಮಾಡಬಲ್ಲರು. ನಿನ್ನನ್ನು ಭಾರವಾಗಿ ಭಾವಿಸುವ ಸಂಬಂಧಗಳೊಂದಿಗೆ ಜೀವಿಸುವುದಕ್ಕಿಂತ ಅವರಿಗೆ ದೂರವಾಗಿ ಒಂಟಿಯಾಗಿ ಬದುಕುವುದೇ ಲೇಸು. ಕಾರಣವಿಲ್ಲದೆ ಯಾರೂ ಮೌನವಾಗಿರುವುದಿಲ್ಲ. ಬೆಟ್ಟದಷ್ಟು ನೋವು ಒಂದೊಂದು ಸಾರಿ ಮಾತುಗಳನ್ನು ಮನಸ್ಸಲ್ಲೇ ಹಿಡಿದಿಟ್ಟುಕೊಳ್ಳುತ್ತೆ. ಎಂದಾದರೆ ಗತ ಜೀವನವನ್ನು ಹಿಂತಿರುಗಿ ನೋಡುವುದಾಗಲಿ ಅಥವಾ ಇತರರ ಜೀವನದೊಳಗೆ ತಲೆ ಹಾಕುವುದಾಗಲಿ ಮಾಡುತ್ತೀಯೋ ಆಗಿನಿಂದಲೇ ನಿನ್ನ ಜೀವನದ ಆನಂದ ಮತ್ತು ಸಂತೋಷದಿಂದ ವಂಚಿತನಾಗುತ್ತೀಯೆಂದು ನೆನಪಿಟ್ಟುಕೋ. ಸೋತಿರುವೆಂದು ನೋವು ಪಡಬೇಡ. ಸೋಲು ನಿನ್ನ ಶತ್ರುವಲ್ಲ, ಮಿತ್ರ. ಏಕೆ ಗೊತ್ತೇ? ಸೋಲು ನಿನ್ನ ಪ್ರಯತ್ನದಲ್ಲಿ ಏನೋ ಲೋಪವಿದೆ ಎಂದು ತಿಳಿಸಿಕೊಡುತ್ತದೆ. ಇನ್ನೂ ಸ್ವಲ್ಪ ಸಮವರಿಸಬೇಕು ಎಂದು ಎಚ್ಚರ ವಹಿಸುತ್ತದೆ. ಗತಕಾಲವನ್ನು ಯಾರಿಂದಲೂ ಬದಲಾಯಿಸಲು ಸಾಧ್ಯವಿಲ್ಲ, ಆದರೆ ಭವಿಷ್ಯತ್ತನ್ನು ಬರೆಯುವ ಶಕ್ತಿ ಮಾತ್ರ ನಿನ್ನ ಕೈಯಲ್ಲೇ ಇದೆ. ಜೀವನದಲ್ಲಿ ಯಾರನ್ನಾದರೂ ನೀನು ಹೆಚ್ಚು ಇಷ್ಟಪಡುತ್ತೀಯೋ ಅವರಿಂದಲೇ ನೀನು ಹೆಚ್ಚು ನೋವನ್ನು ಅನುಭವಿಸುತ್ತೀರಿ. ಇದು ಅತ್ಯಂತ ಕಠಿಣವಾದ ಜೀವನ ಸತ್ಯ.